ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಅಕ್ಷ ಕಿಚನ್ಗೆ ಸ್ವಾಗತವನ್ನು ಹೇಳುತ್ತಾ ನಾನಿವತ್ತು ಒಂದು ಸ್ಟಾರ್ಟರ್ ಹೇಳಿಕೊಡ್ತಾ ಇದ್ದೀನಿ. ಅದು ಪೊಟ್ಯಾಟೊ ಸೆಜ್ವಾನ್ ಹನಿ ಫ್ರೈಯನ್ನು ಹೇಳಿಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ಹಾಗೆಯೇ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಈಗ ನಾನು ಇದಕ್ಕೆ ಒಂದು ಪೊಟ್ಯಾಟೊ ತಗೊಂಡು ಅದನ್ನು ಸಪೂರವಾಗಿ ಕಟ್ ಮಾಡಿ ನೋಡಿ, ಉದ್ದುದಾಗಿ ಕಟ್ ಮಾಡಿ ಅದನ್ನು ನೀರಲ್ಲಿ ಹಾಕಿಟ್ಟಿದ್ದೆ ಒಂದು ಅರ್ಧ ಗಂಟೆ. ಉಪ್ಪು ಏನು ಸೇರಿಸಿಲ್ಲ. ಈಗ ಅದನ್ನು ನೀರನ್ನೆಲ್ಲ ಬಸಿದು ಈಗ ಒಂದು ಬೌಲಿಗೆ ಹಾಕಿ ಅದಕ್ಕೆ 1.5 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ನೋಡ್ಬೋದು ನೀವು. ಇದರ ಬದಲು ನೀವು ಮೈದಾ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಯಾವುದಾದ್ರೂ ಒಂದು ಹಿಟ್ಟನ್ನು ಸೇರಿಸ್ಬೋದು. ಒಂದು ಹಿಟ್ಟು ಸಾಕು. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ತುಂಬಾ ಟೇಸ್ಟಿಯಾಗಿದೆ, ಖಂಡಿತವಾಗ್ಲೂ ಟ್ರೈ ಮಾಡಿ ನೀವು. ಈಗ ಅದಕ್ಕೆ 1/4 ಚಮಚದಷ್ಟು ನಾನು ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪನೂ ನೀರು ಬೆರೆಸಬೇಡಿ, ಅದರಲ್ಲೇ ಮಿಕ್ಸ್ ಮಾಡಿ. ಅದು ಒಂದು ಕರೆಕ್ಟಾಗಿ ಮಿಕ್ಸ್ ಮಾಡಿದ ನಂತರ 5 ನಿಮಿಷ ಅಲ್ಲೇ ಬಿಟ್ಟು ಬಿಡಿ. ಅದರಷ್ಟಕ್ಕೆ ತನ್ನಷ್ಟಕ್ಕೆ ನೀರು ಬಿಟ್ಕೊಳ್ತದೆ ನೋಡಿ. ಈಗ ಕಾಣ್ಬೋದು ನೀವು. ಜಾಸ್ತಿ ನೀರು ಹಾಕಿದರೆ ಫ್ರೈ ಆಗುವಾಗ ಸರಿ ಫ್ರೈ ಆಗೋದಿಲ್ಲ. ನೋಡ್ಬೋದು. ಈಗ ನಾನು ಕಡಾಯಿಯಲ್ಲಿ ಎಣ್ಣೆ ಬಿಸಿ ಆದಾಗ ಅದನ್ನು ಹಾಕ್ತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಟುಬಿಡಿ ಎಣ್ಣೆಯನ್ನು, ಯಾಕಂದರೆ ಪೊಟ್ಯಾಟೊ ಬೇಗ ಫ್ರೈ ಆಗುತ್ತೆ ಅಲ್ವಾ, ಬೇಗನೆ ಬೇಯುತ್ತೆ. ನೋಡ್ಬೋದು ನೀವು. ಇದನ್ನು ನಾನೀಗ ಒಂದು ಪೇಪರ್ ಮೇಲೆ, ಅಂದರೆ ಟಿಶ್ಯೂ ಪೇಪರ್ ಮೇಲೆ ಹಾಕ್ತಾ ಇದ್ದೀನಿ. ಅದರ ಎಕ್ಸ್ಟ್ರಾ ಆಯಿಲೆಲ್ಲ ಹೋಗಬೇಕು. ನೋಡ್ಬೋದು ನೀವು. ಫಿಂಗರ್ ಚಿಪ್ಸ್ ಥರ ಕಾಣ್ತಾ ಇದೆ ಅಲ್ವಾ. ಈಗ ನಾನು ಇದಕ್ಕೆ ಇನ್ನೊಂದು ಕಡಾಯಿ ತಗೊಂಡು ನಾನು ಅದು ಬಿಸಿಯಾದಾಗ ಅದಕ್ಕೆ 1 ಚಮಚದಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಬರೀ 1 ಚಮಚ ಸಾಕು. ಈಗ ಅದಕ್ಕೆ 4 ರಿಂದ 5 ಬೆಳ್ಳುಳ್ಳಿ, ಅಂದರೆ ಅದರ ಸಿಪ್ಪೆ ತೆಗೆದಂಥ ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ. ಅದನ್ನು ಹಾಕಿ ಅದನ್ನು ಫ್ರೈ ಮಾಡ್ತಾ ಇದ್ದೇನೆ. ಅದಕ್ಕೆ ನಾನು ಒಂದು ಚಿಕ್ಕ ತುಂಡು ಶುಂಠಿಯನ್ನು ಕೂಡ ಅದರ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೇನೆ. ಎರಡನ್ನೂ ಫ್ರೈ ಮಾಡ್ತಾಯಿದ್ದೆ. ಬೇಕಿದ್ದರೆ ಈರುಳ್ಳಿ ಕೂಡ ನೀವು ಹಾಕ್ಬೋದು, ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ. ಈಗ ನಾನು ಸ್ವಲ್ಪ ಫ್ರೈ ಆದಾಗ ಸೆಜ್ವಾನ್ ಚಟ್ನಿಯನ್ನು ಹಾಕ್ತಾ ಇದ್ದೀನಿ, 1-2 ಚಮಚದಷ್ಟು. ಇದು ನಾನು ಚಿಂಗ್ಸ್ ಸೆಜ್ವಾನ್ ಚಟ್ನಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವುದು ಬೇಕಾದರೂ ಯೂಸ್ ಮಾಡ್ಬೋದು. ನಾನು ಮನೆಯಲ್ಲೇ ಮಾಡ್ತೇನೆ ಸೆಜ್ವಾನ್ ಚಟ್ನಿ. ಇನ್ನೊಂದು ಸಲ ನಾನು ಯಾವತ್ತಾದರೂ ಒಂದು ಸಲ ವೀಡಿಯೋ ಹಾಕ್ತೇನೆ ಅದನ್ನು ಹೇಗೆ ಮಾಡೋದು ಅಂತ. ಮನೆಯಲ್ಲೇ ತುಂಬ ದಿನ ಅದನ್ನು ಪ್ರಿಸರ್ವ್ ಮಾಡಿ ಇಡ್ಬೋದು. ಆ ಥರ ಸೆಜ್ವಾನ್ ಚಟ್ನಿಯನ್ನು ಕೂಡ ನಾವು ಮನೆಯಲ್ಲಿ ಸುಲಭವಾಗಿ ತಯಾರಿಸಬಹುದು. ನೋಡ್ಬೋದು. ಅದರಲ್ಲಿ ಫ್ರೈ ಆಗಲಿ. ಅದು ಸ್ವಲ್ಪ ಫ್ರೈ ಆದಾಗ ನಾವು ಅದಕ್ಕೆ ಸ್ವಲ್ಪ, ಅಂದರೆ ಒಂದು ಅರ್ಧ ಚಮಚದಷ್ಟು ನಾನು ಸೋಯಾ ಸಾಸನ್ನು ಹಾಕ್ತಾಯಿದ್ದೀನಿ. ತುಂಬ ಹಾಕಬೇಡಿ, ಸ್ವಲ್ಪ ಸಾಕು. ಬೇಕಿದ್ರೆ ನೀವು ಸೆಜ್ವಾನ್ ಸಾಸ್ ಅಥವಾ ಸೆಜ್ವಾನ್ ಚಟ್ನಿಯ ಬದಲು ನೀವು ಚಿಲ್ಲಿ ಸಾಸ್ ಕೂಡ ಯೂಸ್ ಮಾಡಬಹುದು. ಯಾವುದಾದ್ರೂ ಒಂದು ಮಾಡಿ. ನಾನಿಲ್ಲಿ ಸೆಜ್ವಾನ್, ಅಂದರೆ ತುಂಬಾ ಟೇಸ್ಟ್ ಆಗಿರುತ್ತೆ ಅದು ಕೂಡ ಸೆಜ್ವಾನ್ ಚಟ್ನಿ. ಈಗ ನಾನು ಇದು ಆದಾಗ ನಮ್ಮ ಮೇಯ್ನ್ ಇಂಗ್ರೀಡಿಯೆಂಟ್ ಏನಿದೆ, ಹನಿಯನ್ನು ಹಾಕ್ತಾಯಿದ್ದೀನಿ. ನೋಡ್ಬೋದು. 1-1.5 ಚಮಚದಷ್ಟು ಹನಿ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಕ್ಯಾರಮಲೈಸ್ಡ್ ಆಗಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಸ್ವೀಟ್ ಆಗಿರುತ್ತೆ, ತುಂಬಾ ಟೇಸ್ಟಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈಗ ನಾನು ಫ್ರೈ ಮಾಡಿದ ಪೊಟ್ಯಾಟೋವನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಅದರಲ್ಲಿ ಹೊಂದ್ಕೊಳ್ಬೇಕು. ಅದು ಆ ಸ್ವೀಟ್ನೆಸ್ ಏನಿದೆ ಅದರಲ್ಲಿ ಹಾಕಿದ ಅದೆಲ್ಲ ಅದರಲ್ಲಿ ಪೊಟ್ಯಾಟೋಗೆ ಎಳ್ಕೊಳ್ಬೇಕು. ತುಂಬಾ ಚೆನ್ನಾಗಿ ಎಮ್ಮೆಯಾಗಿ ಕಾಣ್ತಾ ಇದೆ ಅಲ್ವಾ. ನನಗೆ ಬಾಯಲ್ಲಿ ನೀರು ಬರ್ತಾ ಉಂಟು, ಅಷ್ಟು ಚೆನ್ನಾಗೇ ಆಗಿದೆ. ಜಸ್ಟ್ 1-2-3 ಮಿನಿಟ್ಸಲ್ಲೇ ಖಾಲಿ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಇದು. ಈಗ ನಾನು ಇದನ್ನು ಒಂದು ಬೌಲಿಗೆ ಹಾಕಿ ಅದಕ್ಕೆ ಬಿಳಿ ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪಲ್ಲಿ ಗಾರ್ನಿಷ್ ಮಾಡ್ತಾ ಇದ್ದೀನಿ. ರೆಡಿಯಾಗಿದೆ ಪೊಟ್ಯಾಟೊ ಸೆಜ್ವಾನ್ ಹನಿ ಫ್ರೈ. ಯಮ್ಮಿ ಆಗಿದೆ, ಖಂಡಿತವಾಗ್ಲೂ ಟ್ರೈ ಮಾಡಿ. ತುಂಬಾ ಚೆನ್ನಾಗಿದೆ, ಹಾಗೆಯೇ ತುಂಬ ಟೇಸ್ಟಿ ಕೂಡ ಇದೆ. ಖಂಡಿತವಾಗ್ಲೂ ಟ್ರೈ ಮಾಡಿ ಅಂತ ಹೇಳುತ್ತಾ, ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ಎಲ್ರಿಗೂ ಧನ್ಯವಾದಗಳು.